कृष्णा महादई संकल्प यात्रा। उत्तर कर्नाटक स्वाभिमान वेदी के बिलगी के सहयोग से की जा रही कृष्णा महादई संकल्प यात्रा के ताल्लुक से आज शहर बीजापुर में पूर्व मंत्री एस आर पाटिल के नेतृत्व में एक प्रेस कॉन्फ्रेंस करके इसकी संपूर्ण जानकारी दी गई। संचालक भाला दशक रईत पर होराट हिरीय होराटार सन्मान श्री एम सी कलांगे उत्तर कर्नाटक निर्मित उत्तर कर्नाटक नीरावरी योजने शीघ्रवा अनुष्ठानगू आग्रह उत्तर कर्नाटक स्वाभिमान वेदिके महदायी होराट समिति कृष्णा मेलदंड योजना हितरक्षणा समिति कर्नाटक रक्षणा वेदिके गुद्दि बसवण्ण होराट समिति उत्तर कर्नाटक निर्माण वेदिके आयोजिसिरुव कृष्णा महदायी नवली संकल्प ट्रैक्टर जाथा यात्रेय उद्देशगळ कुरितु करेदिरुव पत्रिकागोष्ठिगे आगमिसिदंत एल्ल माध्यम मित्ररिगे सर्वप्रथमवागि वेदिके परवागि स्वागतवन्नु कोरुत्तेवे। ई गोष्ठियल्लि सन्मान्य श्री सर पाटील अवरु माजी सचिवरु हागू उत्तर कर्नाटक स्वाभिमान वेदिके अध्यक्षरु इवरन्नु कूड ई वेदिकेगे स्वागत वेदिकेयिंद वेदिकेगे स्वागत कोरुत्तेवे। अदे रीति बिंसि कलादिगे अवरु रैत होराटगारु हागू मल्लय्य सारंगमठ गुद्दि बसवण्ण होराट समिति हागू बसवराज कुंभार होराटगारु हागू राजीवगौड चौधरी अवरु विजय कुमार पाटील अवरु हागू उळिद एल्ल एल्ल मित्ररन्न ಈ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ। ಈ ಒಂದು ಸಭೆ ಉದ್ದೇಶ ಕುರಿತು ನಮ್ಮ ವೇದಿಕೆ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಅವರು ಸುವಿವರವಾಗಿ ವಿವರಿಸುತ್ತಾರೆ। ವಂದನೆಗಳು। ಬೆಳ್ಳಂಡೆ ಯೋಜನೆ ಹೋರಾಟದಲ್ಲಿ ಬಹಳ ಸಕ್ರಿಯವಾಗಿ ಪಾಲ್ಗೊಳ್ಳುವಂತ ಮತ್ತು ವಿಜಯಪುರ ಜಿಲ್ಲಾ ಪಂಚಾಯತಿ ಹಿಂದಿನ ವಿರೋಧ ಪಕ್ಷದ ಗೆಳೆಯರಾದ ಬಸವರಾಜ ಕುಂಬಾರ ಅವರೇ ಹಾಗೂ ಆತ್ಮೀಯರು ಎಲ್ಲ ಗೌರವಾನ್ವಿತ ಮುಖಂಡರುಗಳೇ ಮತ್ತು ಇಂದಿನ ಅತ್ಯಂತ ಮಹತ್ವದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ವಿವಿಧ ಮಾಧ್ಯಮಗಳ ಗೌರವಾನ್ವಿತ ಸ್ನೇಹಿತರೆ ಉತ್ತರ ಕರ್ನಾಟಕ ಸ್ವಾಭಿಮಾನ ವೇದಿಕೆ ಹಾಗೂ ಅನೇಕ ಹೋರಾಟ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಧರ್ಮಾತೀತವಾಗಿ ನಾಳೆಯಿಂದ ಅಂದರೆ 13ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೆ 5 ದಿನಗಳ ಕಾಲ ಟ್ರ್ಯಾಕ್ಟರ್ ಯಾತ್ರೆಯನ್ನು ಏರ್ಪಡಿಸಲಾಗಿದೆ। ಈ ಯಾತ್ರೆಯ ಉದ್ದೇಶ ಸ್ವಲ್ಪದರಲ್ಲೇ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ। ಇವತ್ತು ಉತ್ತರ ಕರ್ನಾಟಕದ ಎದೆಗುದಿಗೆ ಬಿದ್ದಂತ ಪ್ರಮುಖ ನೀರಾವರಿ ಯೋಜನೆಗಳಾದಂತ ಕೃಷ್ಣಾ ಮೇಲ್ದಂಡೆ ಯೋಜನೆ 3ನೇ ಹಂತ ಮಹದಾಯಿ ನೀರಾವರಿ ಯೋಜನೆ ಮತ್ತು ನವಲಿ ಸಮತೋಲನ ಜಲಾಶಯ ಈ ಮೂರು ಪ್ರಮುಖ ನೀರಾವರಿ ಯೋಜನೆಗಳನ್ನು ತ್ವರಿತವಾಗಿ ಅನುಷ್ಠಾನಗೊಳಿಸಬೇಕು ಅಂತ ಒತ್ತಾಯಿಸುವ ಮೊದಲೇ ಕಾರಣ ಈ ಹೋರಾಟದ ಮೊದಲೇ ಕಾರಣ। ಎರಡನೇದು ಈ ಯೋಜನೆಗಳಿಗಾಗಿ ಸಂಖ್ಯಾತ ಜನ ತಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳೆದುಕೊಂಡು ತ್ಯಾಗದಲ್ಲಿ ಸ್ವಾತಂತ್ರ್ಯ ಯೋಧರ ಸರಿಸಮಾನವಾದಂಥ ಸಂತ್ರಸ್ತ ಬಂಧುಗಳಿಗೆ ನ್ಯಾಯೋಚಿತವಾದಂತ ಪರಿಹಾರ ಧನವನ್ನು ತ್ವರಿತವಾಗಿ ವಿತರಿಸುವ ಒತ್ತಾಯಿಸುವ ಎರಡನೇ ಕಾರಣ। ಮೂರನೇದು ಉತ್ತರ ಕರ್ನಾಟಕ ಪ್ರಾದೇಶಿಕ ಅಸಮಾನತೆಯಲ್ಲಿ ಈಗಾಗಲೇ ನಮ್ಮ ಸಂಚಾಲಕರು ಹೇಳಿದ ಹಾಗೆ
ಅಸಮಾನತೆ ಹೋಗಲಾಡಿಸಿ ಸಮೃದ್ಧ ಕರ್ನಾಟಕವನ್ನು ನಿರ್ಮಿಸಬೇಕು. ಈ ದಿಸೆಯಲ್ಲಿ ಉತ್ತರ ಕರ್ನಾಟಕ ಜನರನ್ನು ಸಂಘಟಿಸಿ ಮುಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಸಮೃದ್ಧವಾದಂತ ಶಕ್ತಿಶಾಲಿಯಾದಂತ ಉಜ್ಜಂಡ ಉತ್ತರ ಕರ್ನಾಟಕವಾಗಿ ಹೊರಹೊಮ್ಮಲಿಕ್ಕೆ ಜನರಿಗೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಿಂದುಳಿದಿದೆ ಮತ್ತು ಬಹಳಷ್ಟು ಅನ್ಯಾಯ ಕೂಡ ಆಗಿದೆ ಅನ್ನುವಂಥ ಮಾತನ್ನು ನಾವೆಲ್ಲರೂ ಒಪ್ಪಿಕೊಳ್ಳಬೇಕಾಗಿದೆ. ಉದಾಹರಣೆಗಾಗಿ ಆರ್ಥಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಔದ್ಯೋಗಿಕ ಕ್ಷೇತ್ರ, ಅದೇ ರೀತಿ ನೀರಾವರಿ ಕ್ಷೇತ್ರದಲ್ಲಿ ಕೂಡ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ನಾವು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೇವೆ. ಅದನ್ನು ಇವತ್ತು ಜನರಿಗೆ ತಿಳಿಸಿ ಹೇಳಿ ಆ ದಿಸೆಯಲ್ಲಿ ಜನರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡು ಉತ್ತರ ಕರ್ನಾಟಕದ ಭವ್ಯ ಭವಿಷ್ಯಕ್ಕಾಗಿ ಕೆಲಸ ಮಾಡಬೇಕನ್ನುವಂಥ ಉದ್ದೇಶ ವೇದಿಕೆಗಿದೆ, ಎಲ್ಲ ಸಂಘಟನೆಗಳಿಗಿದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಇನ್ನು ಉದಾಹರಣೆ ಹೇಳ್ತೀನಿ, ಒಂದು ಈ ನೀರಾವರಿ ಯೋಜನೆ ಉತ್ತರ ಕರ್ನಾಟಕದ ಜಲ ಸಂಪನ್ಮೂಲ ಪ್ರತಿಶತ 68% ನಮ್ಮ, ಆದರೆ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ನೀರಾವರಿಯಲ್ಲಿ ಹತ್ತಿದೆ 1.37. ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕ ಮತ್ತು ನಮ್ಮದು ಮುಂಬೈ ಕರ್ನಾಟಕ, ಈಗ ಕಿತ್ತೂರು ಕರ್ನಾಟಕ ಎನಿಸಿಕೊಳ್ಳುವಂಥ ನಮ್ಮದು ಪಾಲೇನಿದೆ ನೀರಾವರಿಯಲ್ಲಿ ಅಂದರೆ 3.33. ಇದು ನಮ್ಮದು. ಅದನ್ನು ನೀವು ತುಲನಾತ್ಮಕವಾಗಿ ಹಳೆ ಮೈಸೂರು ಕಡೆ ಹೋದರೆ ಅಲ್ಲ ಸಂಪನ್ಮೂಲ ಕಡಿಮೆ ಇದೆ ಅವರಿಗೆ, ಆದರೆ 11.5 ಇವತ್ತು ಹಳೆ ಮೈಸೂರಿನಲ್ಲಿದೆ. ಈಗ ಅದೇ ರೀತಿ ನಿಮಗೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ 114 ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳು. ಆ 114 ತಾಲೂಕಿನಾಗ 59 ತಾಲೂಕು ನಮ್ಮ ಉತ್ತರ ಕರ್ನಾಟಕದ ಭಾಳ ನೋವು ಅನಿಸ್ತಾ ಇದೆ. ನಾನು ಬಡತನ ವಿಚಾರದಾಗ ಬಂದರೆ ರಾಜ್ಯದ ಬಡತನದ ಸರಾಸರಿಗಿಂತ ನಮ್ದು ಹೆಚ್ಚಿದೆ ಬಡತನದಾಗ. ಮತ್ತು ಕಡು ಬಡತನ, ಬಡತನದಲ್ಲೇ ಮತ್ತು ಕಡು ಬಡತನ 78 ತಾಲೂಕುಗಳಲ್ಲಿ ಉತ್ತರ ಕರ್ನಾಟಕದಿರುವ 48 ತಾಲೂಕುಗಳು ಸೇರ್ಪಡೆ ಆಗಿದೆ. ಮತ್ತು ಒಂದು ವರದಿ ಮಿಂಟ್ ಅನ್ನುವಂಥವ್ರು 2015 ಒಂದು ಸರ್ವೆ ಮಾಡ್ತಾರೆ ಉತ್ತರ ಕರ್ನಾಟಕ. ನಾ ಏನು ಮಾತನಾಡ್ತೀನಿ ಹಂಗೆ ನಡೀತೀನಿ, ಹಾಗೆ ನಡೀತೀನಿ ಹಂಗೆ ಮಾತನಾಡ್ತೀನಿ, ಯಾಕಂದ್ರೆ ಅದು ನಡೆ ನುಡಿ ಒಂದಾಗಿರ್ಬೇಕಂತ ಹೇಳಿ 12ನೇ ಶತಮಾನದಲ್ಲಿ 900 ವರ್ಷದಿಂದ ಅಂದ್ರೆ ಬಸವಣ್ಣವ್ರು ಹೇಳಿದ ಮಾತು ಅದನ್ನು ಅಚ್ಚರಿಸ ಪಾಲನೆ ಮಾಡ್ಬೇಕನ್ನೋ ಉದ್ದೇಶದಿಂದ ಐ ಹ್ಯಾವ್ ಸ್ಪೋಕನ್ ಆನ್ ದ ಫ್ಲೋರ್ ಆಫ್ ಕೌನ್ಸಿಲ್, ಲೆಜಿಸ್ಲೇಟಿವ್ ಕೌನ್ಸಿಲ್. ನಾನು ಏನು ಮಾತನಾಡಿದ್ದೀನಿ ಆ ಮಾತುಗಳನ್ನು ಉಳಿಸ್ಕೊಬೇಕಲ್ಲ, ಮತ್ತು ಈ ಯೋಜನೆಗಳು ತ್ವರಿತವಾಗಿ ಕಾರ್ಯರೂಪಕ್ಕೆ ಬರಬೇಕು, ಎಲ್ಲರಿಗೆ ನ್ಯಾಯ ದೊರೀಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೆ. ನಂದೇನು ಅದು ಇದು ಅವ್ರಿಗೆ ಸಾಕೋಡಿ ಇವ್ರಿಗೆ ಸಾಕೋಡಿ ಮತ್ತೇನೇನೋ ಹೇಳ್ತಾರಲ್ಲ ಅವ್ರಿಗೇನು ಇದ್ರ ಹಿನ್ನೆಲೆ ಇಲ್ಲ. ಮತ್ತು ಯಾರಿಗ ಯಾವುದೇ ಒಂದು ಸರ್ಕಾರಕ್ಕೆ ಬೈಯುವುದಾಗಲಿ, ಯಾವುದು ರಾಜಕಾರಣಿಗಳು ಬೈಯುವುದಾಗಲಿ, ಯಾವುದು ಪಕ್ಷಗಳಾಗಲಿ ಇಲ್ಲ. ಇವತ್ತು ಕೃಷ್ಣ ಮೇಲ್ದಂಡೆ ಯೋಜನೆ, ಕೃಷ್ಣ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ನಂಬರ್ 2 ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರ ವರದಿ ತೀರ್ಪು ಎಂದು ಬಂದಿದೆ. 30 ಡಿಸೆಂಬರ್ 2010 ಎಷ್ಟಾಯ್ತು ಈಗ 12 ವರ್ಷ ಆಯ್ತು ನೋಡಿ. ಈ 12 ವರ್ಷ ತೀರ್ಪು ಬಂದಿದೆ, ಇನ್ನೂ ನೋಟಿಫಿಕೇಶನ್ ಆಗಿಲ್ಲ. ನಿಮ್ಮ ಗಮನಕ್ಕೆ ಹೇಳ್ತೇನೆ ನಾನು, ಆ ನೋಟಿಫಿಕೇಶನ್ ಆಗಲಾರ್ದಕ್ಕೆ ಈಗ ಒಂದು ಸರ್ಕಾರ ನೋಟಿಫಿಕೇಶನ್ ಮಾಡಬೇಕಲ್ಲ, ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಿ ಕೇಂದ್ರ ಸರ್ಕಾರದವರು ಅದನ್ನು ನೋಟಿಫಿಕೇಶನ್ ಆಗಬೇಕು. ಇವತ್ತು ಭಾಳಷ್ಟು ಜನ ನಾಯಕರು ಹೇಳ್ತಾರೆ ಪಾಟೀಲ್ರ ಇಲ್ಲ ಅದು ವ್ಯಾಜ್ಯ ಇದೆ ಸುಪ್ರೀಂ ಕೋರ್ಟ್ನಲ್ಲಿ, ಇದನ್ನು ಹೆಂಗೆ ನೋಟಿಫಿಕೇಶನ್ ಮಾಡಬೇಕು. ಕಾವೇರಿ ಕಣಿವೆಯಲ್ಲಿ ಕಾವೇರಿ ತೀರ್ಪು ಬಂದಾಗ ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯಗಳಿದ್ದು ಸಬ್ಜೆಕ್ಟ್ ಆಫ್ ದ ಡಿಸಿಷನ್ ಆಫ್ ಸುಪ್ರೀಂ ಕೋರ್ಟ್ ಅಂತೇಳಿ ನೋಟಿಫಿಕೇಶನ್ ಮಾಡಿರೋದು. ಕೃಷ್ಣೆಗೆ ಒಂದು ನ್ಯಾಯ, ಕಾವೇರಿಗೆ ಒಂದು ನ್ಯಾಯ, ಯಾಕೆ ಇಲ್ಲಿನೂ ಮಾಡಬೇಕಲ್ಲ ಸಬ್ಜೆಕ್ಟ್ ಡಿಸಿಷನ್ ಅಂತ ಮಾಡಬೇಕಾಗಿ 12 ವರ್ಷ ಆಯಿತು.
ಆಮೇಲೆ ನಾನು ಒಂದು ಪಿಐಎಲ್ ನಿಮಗೆ ಹೇಳ್ತೀನಿ ಫೆಬ್ರವರಿ 24 ಡೆಲ್ಲಿಗೆ ಹೋಗಿ ಸುಪ್ರೀಂ ಕೋರ್ಟ್ ನ್ಯಾಯವಾದಿಗಳಿಗೆ ಅಪ್ರೋಚ್ ಆಗಿ ಲಕ್ಷಾಂತರ ರೂಪಾಯಿ ಹೇಳಿದ್ರು ನಾನು ಸ್ವತಃ ನಾನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡಿದೆ ಫೆಬ್ರವರಿ 24 ನಿಮ್ಮ ಪ್ರಕಾರ ಅದರ ಡಬ್ಲ್ಯೂ ಪಿ ನಂಬರ್ ಕೊಡ ಅನ್ಕೊಂಡು 59 53 R22 ಅಂದ್ರೆ ನಾವು ಇನ್ನಷ್ಟು ನಾವು ಕೂಡ ಅದರ ಕೈ ಜೋಡಿಸೋಣ ಬೇಗ ಆಗಲಿ ಅನ್ನುವಂಥ ಮತ್ತು ಇದು ಈ ಯೋಜನೆ 60,000 ಕೋಟಿ ಬಂದಿದೆ ಇನ್ನು ಹೆಚ್ಚುನೇ ಆಗಿರ್ಬೋದು ಈಗ ಮೊನ್ನೆ ಬಜೆಟ್ನಲ್ಲೇ 5,000 ಕೋಟಿ ಬಂದಿದೆ 5,000 ಕೋಟಿನಾಗ ಹಿಡ್ಕೋರಿಪ್ಪ ಎಸ್ಕಲೇಷನ್ ಬಿಡು 12 ವರ್ಷ ಅದ್ರ 12 ವರ್ಷ ಇನ್ನು 12 ವರ್ಷ 24 25 ವರ್ಷ 1964 ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಅಡಿಗಲ್ಲಿ ಹಾಕಿದ್ದಾರೆ 60 ವರ್ಷ ಆಗೈತಿ ಈಗ 60 ವರ್ಷ ಸಮೀಪ ಬಂದಿದೆ ಮತ್ತು ಇದು ಇದರ ಎಸ್ಕಲೇಷನ್ ಇರ್ತದಲ್ಲ ಈ ವರ್ಷದ ಬೆಲೆ ಮುಂದಿನ ವರ್ಷ ಇರುವುದಿಲ್ಲ ಪ್ರಾಜೆಕ್ಟ್ ಕಾಸ್ಟ್ ಹೆಚ್ಚಾಗ್ಕೋತ ಹೋದ್ರೆ ಇನ್ನೊಂದು 40 ವರ್ಷ ಹೋಗುತ್ತೆ ಈ ರೀತಿ 5,000 ಕೊಟ್ಟರೆ ಅಂದ್ರೆ ಒಂದು 100 ವರ್ಷದಾಗೆ ಇದು ಕೃಷ್ಣ ಮೇಲ್ದಂಡೆ ಯೋಜನೆ ಮುಗಿಯುವಂಥ ದುಸ್ಥಿತಿಗೆ ಬರಬಾರದು ಅನ್ನುವಂಥ ಉದ್ದೇಶದಿಂದ ಈ ಇದು ಬೇಗನೆ ಆಗಲಿ ಯಾವುದೇ ಪಕ್ಷದವರು ಅಧಿಕಾರಕ್ಕಿರಲಿ ಈ ಯೋಜನೆ ಬಗ್ಗೆ ಆದ್ಯತೆ ಕೊಡಬೇಕನ್ನುವಂಥ ವಿಚಾರ ಇದೆ ನನಗೆ ವಿಶೇಷವಾಗಿ ನೋಡಿ ಅವರ ತೀರ್ಪಿನಲ್ಲಿ ಆಲಮಟ್ಟಿ ಜಲಾಶಯ ಹತ್ರ 519.6 ರಿಂದ 524.256 ಮೀಟರ್ವರೆಗೆ ಎತ್ತರಿಸಿ 130 TMC ನೀರು ಸಂಗ್ರಹ ಮಾಡಿ 7 ಜಿಲ್ಲೆಗಳಿಗೆ ಅಂದಾಜು 15 ಲಕ್ಷ ಎಕರೆ ಜಮೀನುಗಳಿಗೆ ನೀರಾವರಿ ಆಗುವಂತ ಬೃಹತ್ ನೀರಾವರಿ ಯೋಜನೆ ಇವತ್ತು ವಿಜಯಪುರದ ಜಿಲ್ಲೆಯವರಿಗೆ ಇದು ಬಹಳ ಮಹತ್ವದ ಪತ್ರಿಕಾಗೋಷ್ಠಿ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ ಯಾಕಂದ್ರೆ ಬಹುತೇಕ 75 TMC ನಿಯರ್ಲಿ